ಹೇಗಿದೆ ಅಂದ್ರೆ ನಿಜವಾಗಿ ಬಟರ್ಫ್ಲೈ ತರ ಇದೆ ಬಟ್ ತುಂಬಾ ಚೆನ್ನಾಗಿದೆ ಏನೆಲ್ಲ ಸಿಗುತ್ತೆ ದುಡ್ಡು ಕೊಟ್ರೆ ಎಲ್ಲಾನು ಕೂಡ ಸಿಗುತ್ತೆ ಆ ತರ ಇದೆ ನೋಡ್ತಿದೀರಾ मॉर्निंग वेलकम बैक टू माय यूट्यूब चैनल नानी महर्षिता सो नानी बेगे डेली व्लॉग सो टाइम सिक्स ओ क्लॉक आगे ना रूटीन हेगी स्वल्प स्वल्प तोरस अदर जो नुन मगे क्रिसमस सेलेब्रेशन सो अदे बटे तक बंदी अद्वन कूड़ा इले तोरस्तनी या हाकंड हादले अब मत वापस बरत चे गल या चिख मकुल सो अदान अस्ट मेन्टेन मोहे बरल सो अदा कूड़ा शेर माती बनी नान बेगे हेगे शुरुआत अदान तोर्तनी व्लॉग इष्ट प्लीज लाइक शेर कमेंटी सो ब्रेकफास्ट आगे नन मगे इवतु ड्राई फ्रूट्स है सो वीक फुल सलाड्स आवतु फ्राइडे आगे जस्ट मिक्सड ड्राई फ्रूट्स है सो अदर बगे चिंते बट ब्रेकफास्ट आगे नन के मत अगे बनी इवती दिन शुरुआत सो इले बेगे ऐण ना फस्ट बीर कुड़ी सो इत बीर मे बट बीन बेगे स्वल्प प्लास्कल हाकिन कूड़ा नमें स्वल्प जास्त बी नावे काफी टीएल कुड़ीवल अस्ु बी नानूरकोतनी फस्टू आमले उलस कूड़ा पेंडिंग नोड़ीबू इले पात्र तुयू कूड़ा क्लीनिंग किचन सो अदने क्लीन मोती फस्टू बेगे तक फस्ट नानू बीरकी काफी कुड़ो तुम रेर बेगे नानु सो बीर मीन आम ग्रीन टी कूड़ा मोबू मुख हेगे जस्ट 5 o'clock जस्ट काफीबिट नम मनवे इवग जस्ट ना व्लॉग रुटीन बेगे शुरू आयु सो बीर फस्ट कुड़ी याकंद्रे बीर कुड़ोद्रा डईजेशन कूड़ा चेना आम कफ प्रॉब्लम तुम केमेलते नो अंतर तुम बाडी स्वल्प ऐन तणीर कुड़ोदि स्वल्प बसी बस नहीं कुड़ा तुम चेना गंटल के कूड़ा सरी होते बनी काफीना सारी नहीं कुण सो इव बेगे तक ऐन ब्रेक्फास्ट ऐन तिंडी पड़ो अद चिंते नो बीर रेडिया बीर कुड़ी तिंडीलवा सो ऐनू तिंडी डेली बोरींग ननगंत निजवागू बोरींग सिक्स ओ क्लॉक आयु सेवन ओ क्लॉकोलगढ़ बरसी कूड़ा नमें केस मुगे पटापट अंत बेग बेग मुगस्तनी नोड़ बनी मगलू 100 डेस सेलेब्रेशन तोर्तनी बनी चार्ट निम्हे नोड़ नो मगला 100 डेस सेलेब्रेशन चार्ट आलरेडी नानू तोर्सिल्ल अंदुकोतीनि नोड़ ई रीति 100 बटन्स हाकिबिट्टु माडिद्दे नोड्तिद्रा अल्वा सो 100 बटन्स हाकिबिट्टु ई रीति ट्री माडि पेंट होड़बिटो इतिमे सो अदान तोर्तनी मत बैक कैमरदल हेगी अंत बट फस्ट टाइम ईर निजवा गोतिर सो नम मगू फस्टल होता सो अदे प्रोजेक्ट्स कूड़ा अदर नीति में एडो प्रोजेक्ट सो सी हार्स इतलवा सी हार्स आलरे नोड़ी बट सी हॉर्स बंद अल बिंदे अदर कुत्ती मुर्दे मेलगढ़ अल्टीन इवग अदर तोर्स जो क्रिसमस रेड कलर बटे आंत सो रेड कलर बटे इडी ऊर हूकी रेड कलर बटे मामूली सिंपल आगे तक सिंपल नंगस्ट लाइक आगे बट स्कूल नालाक अंगड़ी होगी अलू सिल अरे नन मग सैज दौड़दे चिखदे सैज अंतलू सिोस्कर फाइनली अंगड़ी तक बंदी अद्र जो इन तक बंदी सो अदान फस्ट टाइम हाँता बनी तोर्तनी तकनी अंत अदिंत मुंचे बेग बीर कुड़ मुग्सनी नन मगू इनू ए सो मुंचे नाना केस कूड़ा मुगस याकंद्रे नानू बे 5 o'clock
ನನಗೆ ಜೋರು ನಿದ್ದೆ ಬರುತ್ತೆ. ನನಗೆ ಆ್ಯಕ್ಚುಲಿ ನಿದ್ದೆ ಬಿಟ್ಕೊಡೋಕ್ಕೆ ಆಗಲ್ಲ. ರಾತ್ರಿ ಬೇಕಾದ್ರೆ ಒಂದು ಆಲ್ಮೋಸ್ಟ್ ಒಂದು 11-12 ಗಂಟೆ ತನಕ ಮಲ್ಕೊತೀನಿ. ಬಟ್ ಬೆಳಗ್ಗೆ ಎದ್ದೇಳೋಂಥ ಕೆಲಸ ನನ್ನ ಕೈಲಿ ಅಂತೂ ನಿಜವಾಗ್ಲೂ ಆಗಲ್ಲ. ಆದರೂ ಏನು ಮಾಡೋದು, ಎದ್ದೇಳಲೇಬೇಕಾಗತ್ತೆ. ಹಾಗಾಗಿ ಎದ್ದುಬಿಟ್ಟು ಯೂನಿಫಾರ್ಮ್ ಒಗಿಬೇಕು ಮಗಳದು. ಸೊ ಇದು ಫ್ರೈಡೇ ಆಗಿರೋದ್ರಿಂದ ಮಗಳ ಒಂದು ಯೂನಿಫಾರ್ಮ್ ಇದೆ. ಸೊ ಅದನ್ನು ಒಗಿಬೇಕು. ಅದನ್ನು ಒಗೆದು ಬಟ್ಟೆ ಎಲ್ಲ ವಾಶ್ ಮಾಡಿನಿಲ್ಲ, ಎಲ್ಲ ಒರೆಸೋದು, ಮನೆ ಕೆಲಸ ಎಲ್ಲ ಇದ್ದಿದೆ ಅಲ್ವಾ, ಮಾಡಿರೋದನ್ನೇ ಮಾಡೋಂಥದ್ದು, ಅದನ್ನೇ ಮಾಡಬೇಕು. ನೋಡೋಣ ಹೇಗಾಗತ್ತೆ ಅಂತ, ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಹೋಗಿ. ಸೊ ನಾನಿವಾಗ ಕ್ರಿಸ್ಮಸ್ ಸೆಲೆಬ್ರೇಷನ್ ಇದೆ ಅಂತ ನಾನು ನಿಜವಾಗ್ಲೇ ಅಂದ್ಕೊಂಡಿರಲಿಲ್ಲ. ಸೊ ಸಡನ್ ಆಗಿ ಹೇಳಿದ್ರು. ಸೊ ಹಾಗಾಗಿ ತೊಗೊಂಡೋಗಿ ತೊಗೊಂಡು ಬಂದ್ವಿ. ತುಂಬ ಅಂಗಡಿಯಲ್ಲಿ ಹುಡುಕಿದ್ವಿ. ಅಂದರೆ ಏನು ಅಂದರೆ, ಕ್ರಿಸ್ಮಸ್ಗೆ ಎಲ್ಲರೂ ಮಕ್ಳು ತೊಗೊಂಡು ಹೋಗ್ತಾ ಇರ್ತಾರಲ್ವಾ. ಸೊ ನಮ್ಮ ಊರಲ್ಲೇನಾದರೆ ಸಿಗ್ತಾ ಇರುತ್ತೆ, ಬೇರೆ ಒಂದಲ್ಲ ಒಂದು ಅಂಗಡಿಯಲ್ಲಿ ಸಿಗುತ್ತೆ. ಬಟ್ ಇಲ್ಲಂತೂ ಸಿಗೋದೇ ಇಲ್ಲ. ತೊಗೊಂಡ್ಬಂದ್ವಿ ಫೈನಲಿ. ಬಟ್ ಅಷ್ಟೊಂದು ಲೈಕ್ ಆಗಿಲ್ಲ, ಬಟ್ ಚೆನ್ನಾಗಿದೆ. ಏನು ಮಾಡೋಕ್ಕಾಗಲ್ಲ, ಇನ್ಯಾವ ಅಂಗಡಿಗೂ ನನ್ನ ಕೈಯಲ್ಲಿ ಓಡೋಕ್ಕಾಗಲ್ಲ ಅಂತ ತೊಗೊಂಡು ಬಂದೆ. ಮಕ್ಳ ಹತ್ರ ಯಾವ್ದು ಬಟ್ಟೆ ಇರೋಲ್ಲ ನೋಡಿ, ಅದೇ ಬೇಕಾಗುವಂಥದ್ದು. ಯಾವತ್ತೂ ಇದ್ದಿದ್ದ ಬಟ್ಟೆ ಯೂಸ್ ಆಗೋದು ಕಡಿಮೆ. ಇವಾಗ ಯೂನಿಫಾರ್ಮ್ ವೀಕ್ ಫುಲ್ ಯೂನಿಫಾರ್ಮ್ ಹಾಕಿರೋದ್ರಿಂದ ಇದ್ದಿರೋ ಬಟ್ಟೆ ಎಲ್ಲ ಕೂಡ ಚಿಕ್ಕದಾಗುತ್ತೆ ಮಕ್ಕಳಿಗೆ. ಸೊ ಅದಕ್ಕೋಸ್ಕರ ಸೆಲೆಬ್ರೇಷನ್ಗೆ ಅಂತ ಅಂದ್ಬಿಟ್ಟು ತೊಗೊಂಡು ಬಂದೆ. ಇಲ್ಲಿ ನೋಡಿ, ಇದು ಈ ರೀತಿ ಇದೆ ಬಟ್ಟೆ, ಈ ರೀತಿ ಇದೆ. ಇದರ ಕೈಯಲ್ಲಿ ನೋಡಿ ಈ ಥರ ನೆಟ್ಟೆಡ್ ಬಂದು ಫೀಲ್ ನೋಡಿದ್ರೆ ಅದು ಈ ರೀತಿ ಇದೆ. ಸೊ ಇಲ್ಲಿ ಕ್ರಿಸ್ಮಸ್ಗೆ ಇಲ್ಲಿ ನೋಡಿ ಸ್ಟಾರ್ ಎಲ್ಲ ಹಾಕ್ಬಿಟ್ಟು ಕ್ರಿಸ್ಮಸ್ಗೆ ಮಾಡಿರೋ ಥರ ಇದೆ ಬಟ್ಟೆ. ಸೊ ಈ ಬಟ್ಟೆ ಬಂದು ನೋಡಿ ಈ ರೀತಿ ಡಿಸೈನ್ ಇದೆ ಫ್ರಂಟಲ್ಲಿ. ಇಲ್ಲಿ ಮೇಲ್ಗಡೆ ಕೂಡ ನೆಟ್ಟೆಡು. ಇದರ ಕೈ ನೋಡಿ, ಇದರ ಹ್ಯಾಂಡು ಮತ್ತು ಸ್ಲೀವ್ಸು, ಇದರ ಫ್ರಿಲ್ ನೋಡಿ ಈ ರೀತಿ ಇದೆ. ಇದು ಹೋಗ್ಬಿಟ್ಟು ಹಾಕೊಂಡು ಹೋದ್ಮೇಲೆ ಹೇಗೆ ಬರುತ್ತೋ ಅಂತ ಗೊತ್ತಿಲ್ಲ, ಎಲ್ಲಿ ಹರಿದೋಗುತ್ತೋ ಗೊತ್ತಿಲ್ಲ. ಬಟ್ ಒಂದ್ಸಲಾಗೆ ಸೆಲೆಬ್ರೇಷನ್ಗೆ ಅಂತ ಹಾಕಲೇಬೇಕಾಗತ್ತೆ ನೋಡಿ. ಈ ರೀತಿ ಇದೆ, ನೋಡೋಕ್ಕೆ ಚೆನ್ನಾಗಿದೆ ಮಕ್ಕಳಿಗೆ, ಹೆಣ್ಮಕ್ಳಿಗೆ ನೋಡಿ. ಗಂಡು ಮಕ್ಳಿಗಾದ್ರೂ ಬಟ್ಟೆ ಸಿಗುತ್ತೆ, ಹೆಣ್ಮಕ್ಳಿಗೆ ಅಷ್ಟು ಬೇಗ ಈಸಿಯಾಗಿ ಸಿಗೋದೇ ಇಲ್ಲ ನೋಡಿ. ಈ ರೀತಿ ಇದೆ ನೋಡಿ, ಕೆಳಗಡೆ ಇದ್ರದ್ದು ಫ್ರಿಲ್ ಇದ್ರ ಥರ ಇದೆ ನೋಡಿ. ಬಟ್ ಒಂಥರ ಪೇಪರ್ ಪೇಪರ್ ಥರ ಇದೆ ಬಟ್ಟೆ. ಈ ರೀತಿ ಬಟ್ಟೆ ತಗೊಂಡೆ. ಬಟ್ ಚೆನ್ನಾಗಿದೆ, ನೋಡೋಕ್ಕೆ ಚೆನ್ನಾಗಿದೆ. ಆದರೆ ನನಗೂ ಅಷ್ಟೊಂದು ಲೈಕ್ ಆಗಿಲ್ಲ. ಮಕ್ಕಳಿಗೆ ಕಾಟನ್ ಎಲ್ಲ ಬಟ್ಟೆ ಚೆನ್ನಾಗಿರ್ತಾರೆ, ಬಟ್ ಈ ಥರದ್ದೇ ಹಾಕಬೇಕು. ಸೊ ಏನು ಮಾಡೋಕ್ಕಾಗತ್ತೆ, ಅದಕ್ಕೋಸ್ಕರ ಇದನ್ನೇ ತೊಗೊಂಡು ಬಂದೆ ನೋಡಿ. ಹಿಂದ್ಗಡೆಗೆ ಒಂದು ಬಾಲ ಕಟ್ಟೋಕ್ಕೊಂದಿದೆ ದಾರ, ಆಮೇಲೆ ಕೆಳಗಡೆ ಈ ರೀತಿಯೇ ಇದೆ. ಸೊ ಇದು ಬಟ್ಟೆ ತೊಗೊಂಡು ಬಂದಿರೋದ್ರದ್ದು ಕ್ರಿಸ್ಮಸ್ಗೋಸ್ಕರ. ಇನ್ನೊಂದು ತೊಗೊಂಡು ಬಂದೆ, ಅದು ಏನು ಅಂತ ತೋರಿಸ್ತೀನಿ. ಇದು ನೋಡಿ, ಇದು ತೊಗೊಂಡು ಬಂದಿದ್ದು ಬಟರ್ಫ್ಲೈ. ಫಸ್ಟ್ ಟೈಮು ತೊಗೊಂಡು ಬಂದಿದ್ದು ಬಟರ್ಫ್ಲೈ. ಸೊ ಇದ್ರ ಜೊತೆಗೆ ಇದು ಹೇರ್ ಬ್ಯಾಂಡ್ ಸಿಕ್ಕಿತ್ತು. ಇನ್ನೊಂದು ಅದು ಬರುತ್ತಲ್ವ ಮ್ಯಾಜಿಕ್, ಇಲ್ಲಿ ತೋರಿಸ್ತೀನಿ, ಇದು ಸಿಕ್ಕಿದೆ. ಆಮೇಲೆ ಇದು ಒಂದು ನೋಡಿ, ಇದರದ್ದು ಆಲ್ಮೋಸ್ಟ್ ನನ್ನ ಕಾಲಿಗೆ ಸಿಕ್ಕಿದ್ದು ಹೋಗಿದೆ ಕೆಳಗಡೆ ಈ ಥರ ಹಾಕಿದ್ರು. ಬಟ್ ಇದೆಲ್ಲ ಬರುತ್ತೆ ಅಂತ ನಿಜವಾಗ್ಲೂ ನನಗೆ ನಂಬಿಕೆ ಇಲ್ಲ, ಸ್ಕೂಲಿಂದ ವಾಪಸ್ ಬರುತ್ತೆ ಅಂತ. ಬಟ್ ಒಂದು ಕ್ಷಣದ ಒಂದು ಖುಷಿಗೋಸ್ಕರ ನೋಡಿ, ಪಟಕ್ಕಾಗಿ ತೋರಿಸ್ತೀನಿ ಹೇಗಿದೆ ಅಂತ ನೋಡ್ತಾ ಇರ್ಬೋದು. ಇದನ್ನ ರೆಡ್ ಕಲರ್ ಬಟ್ಟೆ ಹಾಕಿರ್ತೀವಲ್ವಾ, ಸೊ ಅದಕ್ಕೆ ಈ ರೀತಿ ಹಿಂದ್ಗಡೆಗೆ ಈ ರೀತಿ ನಾವು ಬ್ಯಾಗ್ ಹಾಕೊಂಡಾಗೆ ಹಾಕೋಬೇಕಾಗತ್ತೆ. ಬ್ಯಾಗೇನು ನಾವು ಹೆಂಗೆ ಹಾಕೋತೀವಿ, ಸೊ ಹಾಗಾಗಿ ಹಾಗೆ ಹಾಕೋಬೇಕು ಈ ಬಟರ್ಫ್ಲೈ. ಬಟ್ ಈ ಬಟರ್ಫ್ಲೈ ಎಲ್ಲ ಬರುತ್ತೆ ಅಂತ ನನ್ನ ಕನಸಲ್ಲೂ ಅಂದ್ಕೊಳ್ಳಲ್ಲ, ವಾಪಸ್ ಬರುತ್ತೆ ಅಂತ ನಿಜವಾಗ ನನ್ನ ನಂಬಿಕೆನೇ ಇಲ್ಲ. ಇದಕ್ಕೆ 200 ರುಪೀಸ್ ಬಟ್ ಸುಮ್ಮನೆ ಒಂದು ಕ್ಷಣಕ್ಕೋಸ್ಕರ ಅಷ್ಟೇ ಇದನ್ನ ಯೂಸ್ ಮಾಡೋದು. ಮತ್ತೆ ಯಾವಾಗ ಯೂಸ್ ಮಾಡ್ತೀವಿ, ಏನು ಫಂಕ್ಷನ್ಗೆ ಹೋದಾಗೆಲ್ಲ ಬಟರ್ಫ್ಲೈ ಈ ಥರ ಎಲ್ಲ ಊರಲ್ಲೆಲ್ಲ ಹಾಕೊಂಡು ಹೋದ್ರೆ ನಪ್ತಾರೆ, ಇವ್ರಿಗೇನು ಕೆಲಸ ಇಲ್ಲ ಅಂತ. ಬಟ್ ಚೆನ್ನಾಗಿದೆ ನೋಡ್ತಿದ್ರಲ್ವ, ತುಂಬ ಚೆನ್ನಾಗಿದೆ. ರೆಡ್ ಕಲರ್ ಡ್ರೆಸ್ ಹಾಕಿ ಈ ಥರ ಬಟರ್ಫ್ಲೈ ಹಾಕಿ ಆಮೇಲೆ ಈ ಥರ ಒಂದು ಹೇರ್ ಬ್ಯಾಂಡ್ ಥರ ಬರುತ್ತೆ ಪ್ಲಾಸ್ಟಿಕ್ ಇದಿದು, ಇದು ಒಂದು. ಆಮೇಲೆ ಇದು ಮ್ಯಾಜಿಕ್ ಅಂತ, ನನ್ನ ಮಗಳು ಇದರಲ್ಲಿ ಇಟ್ಕೊಂಡು ಮ್ಯಾಜಿಕ್ ಮಾಡ್ತಾಯಿದ್ದು ನೆನ್ನೆ ಫುಲ್ ನೈಟು. ಬಟ್ ಈ ಥರ ಇದೆ, ಇದರಲ್ಲಿ ಸ್ವಲ್ಪ ಜಾಸ್ತಿ ಇತ್ತು ಇದು, ಆದರೆ ನನ್ನ ಕಾಲಿಗೆ ಇವಾಗ ಸಿಕ್ಕಾಕೊಂಡು ಎಲ್ಲ ಹೋಯಿತು. ಇವಾಗ ಗೊತ್ತಾದರೆ ಮಾತ್ರ ಬಿಡಲ್ಲ ನನ್ನ ಮಕ್ಕಳು ನೋಡಿ. ಇದು ತಗೊಂಡೆ, ನನ್ನ ಮಗಳ ಫಸ್ಟ್ ಬರ್ತ್ಡೇಗೂ ಕೂಡ ಇದನ್ನೆಲ್ಲ ತೊಗೊಂಡಿರಲಿಲ್ಲ. ಏನು ಮಾಡೋದು, ಕ್ರಿಸ್ಮಸ್ಗೋಸ್ಕರ ಅಂತ ತೊಗೊಂಡೆ. ಬಟ್ ಮ್ಯಾಂಡೇಟ್ರಿ ಅಂತ ಹೇಳಿರಲಿಲ್ಲ, ಆದರೆ ಚೆನ್ನಾಗಿ ಕಾಣಿಸುತ್ತೇನೋ ಅಂತ ಅಂದ್ಕೊಂಡು ತೊಗೊಂಡಿದ್ದು ನೋಡಿ. ಈ ಥರ ಇದೆ ನೋಡ, ಹಾಕಿದ್ರೆ ಆಮೇಲೆ ಫೋಟೋ ಹಾಕ್ತೀನಿ. ಮನೆಯಿಂದ ಹಾಕಿ ಕಳ್ಸಲ್ಲ, ಸ್ಕೂಲಲ್ಲೇ ಅಲ್ಲಿ ಹೋಗ್ತಾ ಹಾಕ್ತೀನಿ. ಬಟ್ ಎಷ್ಟೊತ್ತು ಎಷ್ಟು ಅವರ್ ಬರುತ್ತೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಅದಕ್ಕೆ ಇದನ್ನು ತಗೊಂಡು ಬಂದೆ ನೋಡಿ. ಈ ಥರ ಇದೊಂದು ಬಟರ್ಫ್ಲೈ ಮೇಲ್ಗಡೆ ಈ ರೀತಿ ಅಂಡ್ಸರಿ ಏನು ಬೇಕಾದರೂ ಮಾಡ್ತಾರೆ ಮಕ್ಳಿಗೋಸ್ಕರ ಅಂತ.
ಸೊ ಅದು ಬಿಟ್ಟು ನೆಕ್ಸ್ಟ್ ಬಂದು ಗ್ಲೌಸ್ ತಗೊಂಡಿದ್ದೆ. ಇದು ಸಾಕ್ಸ್ ತಗೊಂಡಿದ್ದು, ವೈಟ್ ಕಲರ್ ಸಾಕ್ಸ್ ಬೇಕಾಗತ್ತೆ. ಸೊ ವೈಟ್ ಕಲರ್ ಸಾಕ್ಸ್ ತಗೊಂಡೆ, ಅದ್ರ ಜೊತೆಗೆ ಗ್ಲೌಸ್ ನೋಡಿ, ವೈಟ್ ಕಲರ್ ಗ್ಲೌಸ್ ಹಾಕ್ತೀನಿ. ಸೊ ವೈಟ್ ಕಲರ್ ಗ್ಲೌಸ್ ಕೂಡ ತಗೊಂಡಿದ್ದೆ. ಸೊ ಇದೆರಡು ಪೇರ್ ಇದೆ, ನೋಡ್ತಿದ್ದೀರಲ್ವಾ. ಇದೆಲ್ಲ ಹಾಕಿ ಉಂಟಲ್ಲ, ಇದನ್ನೆಲ್ಲ ವಾಶ್ ಮಾಡಬೇಕು ಅಂದರೆ ಹೊಳೆಗೆ ತಗೊಂಡೋಗಬೇಕು, ಹಾಗಾಗಿರುತ್ತೆ. ಒಂದು ಕ್ಷಣ ಹಾಕಿರೋದು ಅಷ್ಟೇನೆ, ಒಂದು ಸಲಗೆ ಹೇಗಾಗಿದೆ ನೋಡಿ. ಮತ್ತು ಅದಕ್ಕೆ ನಾನು ನನಗೆ ವೈಟ್ ಕಲರ್ ಬಟ್ಟೆ ತೊಗೊಳ್ಳಿ ಅಂತ ಹೇಳಿದ್ರು, ನನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳಿದೆ. ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ವೈಟ್ ಕಲರ್ ಹಾಕಿ ಬಟ್ಟೆನ ಅದನ್ನು ಮೇಂಟೈನ್ ಮಾಡೋಕ್ಕೆ ನಿಜವಾಗ್ಲೂ ಆಗಲ್ಲ. ಯಾಕಂದರೆ ಎಷ್ಟು ಹೇಗೆ ಯೂನಿಫಾರ್ಮ್ ಎಲ್ಲ ಹಾಕಿದ್ರೇ ತಗೊಂಡು ಒಳ್ಳೆ ಹೊರಳಾಡ್ಕೊಂಡು ಬಂದಂಗೆ ಬಂದಿರ್ತಾರೆ. ಆಮೇಲೆ ಇದು ನೋಡಿ ಕ್ಯಾಪ್, ಇದು 20 ರುಪೀಸ್, 39. ಬಟ್ ತಲೆ ಫುಲ್ ಹೋಗಲ್ಲ, ಸ್ವಲ್ಪ ಹೋಗುತ್ತೆ. ಸೊ ತಲೆ ಹೋಗುತ್ತೆ ಬಟ್ ಫುಲ್ ಹೋಗಲ್ಲ ಅಂತ ಅನ್ಕೋತೀನಿ. ಬಟ್ ಒಂದ್ಸಲ ಅಲ್ವಾ, ಸೊ ಅದಕ್ಕೋಸ್ಕರ ಹಾಕ್ಬಿಟ್ಟು ಕಳಿಸ್ತೀನಿ. ಇಲ್ಲಿ ಹಾಕಿದ್ರೆ, ಇಲ್ಲಿ ಹಾಕೋದ ಅಥವಾ ಅಲ್ಲಿ ಹೋಗ್ಬಿಟ್ಟು ಹಾಕೋದು ಅಂತ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಇಷ್ಟು ತಗೊಂಡಿದ್ವಿ ನನ್ನ ಮಗಳ ಕ್ರಿಸ್ಮಸ್ ಸ್ಕೂಲ್ ಸೆಲೆಬ್ರೇಷನ್ಗೋಸ್ಕರ, ಒಂದು ಕ್ಷಣಗೋಸ್ಕರ. ಈ ಬಟರ್ಫ್ಲೈ ಎಲ್ಲ ನಾನು ಸ್ಕೂಲಲ್ಲಿ ಹೋಗ್ಬಿಟ್ಟು ಹಾಕ್ತೀನಿ, ಬಟ್ ಅದು ವಾಪಸ್ ಬರುತ್ತೆ ಅಂತ ನಿಜವಾಗ್ಲೂ ನನಗೆ ನಂಬಿಕೆ ಇಲ್ಲ. ಯಾಕಂದರೆ ಅದು ಮಕ್ಕಳಿಗೆ, ಕೆಲವು ಮಕ್ಕಳ ಹತ್ರ ಇರುತ್ತೆ, ಕೆಲವು ಮಕ್ಕಳ ಹತ್ರ ಇರೋಲ್ಲ. ಸೊ ಅವರು ಏನು ಮಾಡ್ತಾರೆ, ಏ ಹೇಗಿದೆ ಹೇಗಿದೆ ಅಂತ ಎಳೆದು ಎಳೆದು ಅದು ಲಾಸ್ಟ್ಗೆ, ಅದು ಇರೋದೇ ಇಷ್ಟು ಚಿಕ್ಕ ದಾರ, ಅದಿರೋದೇ ಸ್ವಲ್ಪ ಜೀವ ಅದಕ್ಕೆ, ಅದನ್ನು ಎಳೆದು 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 ಕೊನೆಗೆ ಕಟ್ಟೆ ಆಗಿಬಿಡತ್ತೆ. ನೋಡೋಣ ಬರುತ್ತಾ ಅಂತ ಗೊತ್ತಿಲ್ಲ. ಸೊ ಹಾಕಿದ ಮೇಲೆ ವೀಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲಾಂದರೆ ಜಸ್ಟ್ ಒಂದು ಇಮೇಜ್ ಆದರೂ ಹಾಕ್ತೀನಿ. ಬನ್ನಿ ಕಂಟಿನ್ಯೂ ಮಾಡೋಣ. ಲಾಸ್ಟ್ ಟೈಮ್ ಒಂದ್ಸಲ ಅವಳಿಗೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಅಂದರೆ ನಾನು ಸೀ ಹಾರ್ಸ್ ಮಾಡಿದಕ್ಕೆ ಇದೊಂದು ಗಿಫ್ಟ್ ಕೊಟ್ಟಿದ್ರು, ನೋಡ್ತಿದ್ದೀರಲ್ವ. ಫಸ್ಟ್ ಗಿಫ್ಟ್ ಸ್ಕೂಲಲ್ಲಿ ಸಿಕ್ಕಿರೋದು ಅವಳಿಗೆ, ಈ ಥರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಬರ್ಡ್ಸ್ ಇದ್ದು ಕಾಂಪಿಟೇಷನ್ ಇತ್ತಲ್ವ. ಬಟ್ ಇದು ಕಾಂಪಿಟೇಷನ್ ಅಲ್ಲ, ಜಸ್ಟ್ ಸೆಲೆಬ್ರೇಷನ್. ಸೊ ಹಾಗಾಗಿ ಸಿಂಪ್ಲಾಗಿ ರೆಡಿ ಮಾಡಿ ಕಳಿಸ್ತೀನಿ ಇದ್ದಿದ್ರಲ್ಲೇ. ಸೊ ಇನ್ನು ಬಟ್ಟೆ ಉಡ್ಕೊಂಡು ಕೂತ್ಕೊಂಡ್ರೆ ಆಗಲಿಕ್ಕಿಲ್ಲ ಅಂತ ನಾನು ತಗೊಂಡು ಬಂದೆ ಜಸ್ಟ್. ನನಗೆ ಕ್ಲೀನಿಂಗ್ ಆಗಬೇಕು, ಅಡುಗೆ ಎಲ್ಲ ಆಗಬೇಕು. ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ಮುಂದಿನ ಹೊಸ ಬಿಡ್ ಸಿನಿಮಾನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಸೊ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋದರೆ ನನಗೆ ಕೆಲಸ ಆಗಲ್ಲ. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ವ್ಲಾಗ್ ಮಾಡ್ತೀನಿ. ಅಲ್ಲಿ ತನಕ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ, ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಬಾಯ್ ಬಾಯ್.